ಅಧ್ಯಕ್ಷರೇ, ನಾನು ಅಲ್ಲಿ ಕೂತಿದ್ದಾಗ ಆ 20 ತಿಂಗಳ ಧರ್ಮಸಿಂಗ್ ಅವರ ಮತ್ತು ಸಿದ್ದರಾಮಯ್ಯರ ಒಂದು ನೇತೃತ್ವದಲ್ಲಿ ನಡೀತಾ ಇದ್ದಂಥ ಸರ್ಕಾರದಲ್ಲಿ ನಡೆದಂಥ ರಾಜಕೀಯದ ಘಟನೆಗಳ ಬಗ್ಗೆ ನಾನು ವಿವರಣೆ ಕೊಡಲಿಕ್ಕೆ ಹೋಗೋದಿಲ್ಲ. ಅದೆಲ್ಲ ಹೇಳಲಿಕ್ಕೆ ಹೋದರೆ ಅದೊಂದು ಮತ್ತೆ ಸಮಯ ವ್ಯರ್ಥ ಆಗ್ತದೆ. ಅವತ್ತು ಆ 20 ತಿಂಗಳ ಆಡಳಿತದ ನಂತರ ಈ ರಾಜ್ಯದಲ್ಲಿ ಮತ್ತೊಂದು ಸಮ್ಮಿಶ್ರ ಸರ್ಕಾರವನ್ನು ಯಡಿಯೂರಪ್ಪನವರು ನಾವು ಸೇರಿ BJP ಸ್ನೇಹಿತರ ಜೊತೆ ಕೂಡಿ ನಾನು ಅವತ್ತು ಸರ್ಕಾರ ಮಾಡಬೇಕಾದಾಗ ನಾನು ಯಾರ ಹತ್ರಕ್ಕೂ ಸರ್ಕಾರ ಮಾಡೋಣ ಅಂತ ಹೋಗಿರಲಿಲ್ಲ ಅಧ್ಯಕ್ಷ. ನಾನು BJP ನಾಯಕರುಗಳು ಅವತ್ತು ಸಹ ನನ್ನ ಜೊತೆ ಏನು ಚರ್ಚೆ ಮಾಡಿದ್ರು ಆ ಪ್ರಾರಂಭಿಕ ಹಂತದಲ್ಲಿ, ಆ ಒಂದು ಅತಂತ್ರ ಪರಿಸ್ಥಿತಿನಲ್ಲಿ, ಅದೆಲ್ಲ ವಿಷಯಗಳನ್ನು ನನ್ನಲ್ಲಿ ಇವತ್ತು ಅಪ್ರಸ್ತುತ ನನಗೆ ಮಾತನಾಡಲಿಕ್ಕೆ ಅವಶ್ಯಕತೆ ಇಲ್ಲ, ಯಾರ ಹೆಸರನ್ನು ತರಲಿಕ್ಕೆ ಹೋಗೋದಿಲ್ಲ. ಒಂದು ನಾನು ಸತ್ಯ ಹೇಳಬೇಕಾಗುತ್ತೆ ಅಧ್ಯಕ್ಷ, ಈ ರಾಜ್ಯದ ರಾಜಕಾರಣದಲ್ಲಿ ಕಳೆದ ನನ್ನ 12 ವರ್ಷದ ರಾಜಕೀಯ ಜೀವನದಲ್ಲಿ, ಅದಕ್ಕೆ ನಾನು ಮೊದಲೇ ಹೇಳಿದೆ, ನಾನು ತೆಗೆದುಕೊಂಡಂಥ ಕೆಲವು ನಿರ್ಧಾರಗಳು ಸರಿ ಇರ್ಬೋದು, ಕೆಲವು ತಪ್ಪು ಇರ್ಬೋದು. ಒಂದಲ್ಲ ಒಂದು ರೀತಿ ನನ್ನ ಸುತ್ತುವೇ ಸುತ್ತುತ್ತಾ ಇದೆ. ಇವತ್ತು ಅದು ನನ್ನ ಹಣೆ ಬರ. ನಾನಲ್ಲಿ ಕೂತಿದ್ದಾಗ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ ಅವರ ಒಬ್ಬ ಅಸಿಸ್ಟೆಂಟ್ ಕೈಯಲ್ಲಿ ಒಂದು ಸ್ಲಿಪ್ ಕಳಿಸ್ತಾರೆ, ಭೇಟಿ ಮಾಡಬೇಕು ಅಂತ ಹೇಳಿ. ನಾನು ಕದ್ದು ಮುಚ್ಚಿ ಮಾತನಾಡ್ತಕ್ಕಂಥದ್ದು ಏನೂ ಇಲ್ಲ. ಯಾಕೆ ಅಧ್ಯಕ್ಷರೇ ಈ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ನಾನು ಇತ್ತೀಚೆಗೆ ಒಂದು ಅಮೆರಿಕ ಹೋಗಿದ್ದಾಗ ಒಂದು ಬುಕ್ನ ತಿರುವಾಗಬೇಕಾದ್ರೆ ಅದರಲ್ಲಿ ಈ ಬೈಬಲ್ನಲ್ಲಿರ್ತಕ್ಕಂಥ ಒಂದು ಜಡ್ಜ್ಮೆಂಟ್ ಡೇ ಅಂತಕ್ಕಂಥ ಒಂದು ವಿಷಯದಲ್ಲಿ, ಆ ಪುಸ್ತಕದಲ್ಲಿ ಕೆಲವು ಸಾಲುಗಳನ್ನು ನಾನು ಗಮನಿಸ್ತಾ ಇದ್ದೆ ಅಮೇರಿಕಾದಲ್ಲಿ ಮೊನ್ನೆ. ಅಲ್ಲಿ ಆ ಪುಸ್ತಕದಲ್ಲಿ ಏನು ಬರೆದಿದ್ದಾರೆ ಅವರು, ಆ ಬೈಬಲ್ನ ಆ ಒಂದು ಇದನ್ನು ಕೋಟ್ ಮಾಡಿ, ಆ ಜಡ್ಜ್ಮೆಂಟ್ ಡೇ ಅಂತಕ್ಕಂಥದ್ರಲ್ಲಿ, ದ ಓನ್ಲಿ ಕನ್ಸೋಲೇಷನ್ ಈಸ್ ದಟ್ ದೇರ್ ಈಸ್ ಕಮಿಂಗ್ ಎ ಡೇ when everyone will give an account of their lives as they stand before Almighty God on Judgment Day, with no lawyer, with no lies, no facade, just them and true record of their life. If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ